ಹೇಳಿ ಡಾಕ್ಟರ್, ಏನಾಗಿದೆ ನನ್ನ ಮಗುಗೆ? ಏನ್ ಮಾಡಿದ್ರಿ ನೀವು? ಇದಕ್ಕೆ ಗೌರವ್, ನಾನು ನಿಮ್ಗೆ ಹೇಳಿದ್ದೆ ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಳ್ಳೋದು ಬೇಡ, ನಿಖಿಲ್ ಹತ್ರ ಟ್ರೀಟ್ಮೆಂಟ್ ತಗೊಳ್ಳೋಣ ಅಂತ. ಆದ್ರೆ ನೀವಿದ್ರು ನನ್ನ ಮಾತನ್ನು ಕೇಳಲಿಲ್ಲ. ನೋಡು ಧನ್ಯ, ಏನಾಯ್ತು ಅಂತ ನೋಡು. ಇದಕ್ಕೆಲ್ಲ ನೀವಿಬ್ರೆ ಹೊಣೆ. ನಿಖಿಲ್ ಹತ್ರ ಹೋಗಿದ್ರೆ ಹೀಗೆಲ್ಲ ಆಗ್ತಿರ್ಲಿಲ್ಲ. ನೋಡಿ ಗೌರವ್, ಏನಾಗಿದೆ ಅಂತ ನೀವೇ ನೋಡಿ. ಕಾಮ್ ಡೌನ್, ಎಕ್ಸೈಟ್ ಆಗ್ಬೇಡ, ಸಮಾಧಾನ ಮಾಡ್ಕೊ. ಏನ್ ಸಮಾಧಾನ ಮಾಡ್ಕೊಳ್ಳಿ ಗೌರವ್, ನಾನು ನಿಮಗೆ ಆವತ್ತೇ ಹೇಳಿದೆ ನಾನು ನಿಖಿಲ್ ಹತ್ರನೇ ಟ್ರೀಟ್ಮೆಂಟ್ ತಗೋತೀನಿ ಅಂತ. ಆದ್ರೆ ನೀವು ನನ್ನ ಮಾತು ಕೇಳಿದ್ರ ನಿಮ್ಗೆ ನಮ್ಮ ಮಗುಗಿಂತ ನಿಮ್ ಹಠನೇ ಹೆಚ್ಚಾಯ್ತಲ್ವಾ? ಇವ್ರ ಮಾತೆ ಮುಖ್ಯ ಆಯ್ತು. ಆದ್ರೆ ಅದ್ರ ಪರಿಣಾಮ ನಾನು ಅನ್ಭವಿಸ್ತಾ ಇದ್ದೀನಿ. ಅವ್ನು ಆವತ್ತೇ ಹೇಳ್ದ ನಾನು ಮಗುಗೆ ಏನು ಆಗದಿರೋ ಹಾಗೆ ನೋಡ್ಕೋತೀನಿ ಅಂತ. ಆದ್ರೆ ನಾನು ನಿಮ್ ಮಾತ ನಂಬದೆ ಗೌರವ್. ಆದ್ರೆ ಅದ್ರ ಫಲ ಏನೇ? ಏನ್ ಹಾಗೆ ನೋಡ್ತಿದ್ಯಾ? ಒಳಗೊಳಗೆ ತುಂಬಾ ಖುಷಿ ಆಗ್ತಿರ್ಬೇಕಲ್ಲ, ಇದಕ್ಕೋಸ್ಕರನೇ ಕಾಯ್ತಿದ್ದೆ ಅಲ್ವಾ? ಹೇಳಿ ಡಾಕ್ಟರ್, ಏನಾಗಿದೆ ನನ್ನ ಮಗುಗೆ? ನಿಮ್ಮನ್ನೇ ಕೇಳ್ತಿರೋದು, ನನ್ನ ಮಗುಗೆ ಏನಾಗಿದೆ? ಗೌರವ್, ನನ್ನ ಮಗುಗೆ ಏನಾದ್ರೂ ತೊಂದರೆ ಆದ್ರೆ ಅದಕ್ಕೆ ನೀವು ಧನ್ಯನೇ ಕಾರಣ. ಏನ್ ಮಾತಾಡ್ತಿದ್ಯಾ ನೀನು? ನಾವ್ ಹೇಗ್ ಕಾರಣ ಆಗ್ತೀವಿ? ಇಷ್ಟಕ್ಕೂ ಧನ್ಯ ಅವರು ನಿನ್ ತಂಗಿ, ಅವ್ರಿಗೆ ನಿನ್ ಮೇಲೆ ಯಾವ ದ್ವೇಷನೂ ಇಲ್ಲ. ಪ್ರತಿ ಕ್ಷಣನು ನಿಂಗೆ ಒಳ್ಳೇದನ್ನ ಬಯಸ್ತಾರ. ಅಂತವ್ರ ಬಗ್ಗೆ ಹೀಗೆ ಮಾತಾಡೋ ಸರಿಯಲ್ಲ ವಚನ. ಇರ್ಬೋದು ಗೌರವ್, ಆದ್ರೆ ನಿಮಗೆ ನಿಖಿಲ್ ಮೇಲೆ ದ್ವೇಷ ಇತ್ತಲ್ಲ, ನನ್ನ ಮಾತು ಕೇಳದೆ ಇಲ್ಲಿವರೆಗೂ ಕರ್ಕೊಂಡ್ ಬಂದ್ರು. ಈ ಡಾಕ್ಟರ್ಗೋ ಏನು ಗೊತ್ತಿಲ್ಲ. ನಿಮಗೆ ನಿಮ್ ಮಗು ಮೇಲೆ ಪ್ರೀತಿದ್ರೆ ಹೀಗ್ ಮಾಡ್ತಿದ್ರ? ನಿಮ್ ಈಗೋಗೆ ನನ್ ಮಗುನ ಬಲಿ ಕೊಡ್ತಿದ್ರ? ಮನೆಯವ್ರು ನನ್ನ ದೂರ ಮಾಡ್ತಿರೋದಕ್ಕೂ ಈಗ ಇದೆಲ್ಲ ಆಗ್ತಿರೋದಕ್ಕೂ ಸರಿಯಾಗಿದೆ. ಈಗ ನಿಮ್ಗೆ ಖುಷಿ ಆಯ್ತಾ? ಪ್ಲೀಸ್, ಕೋಪದಲ್ಲಿ ಏನೋ ಮಾತಾಡ್ಬೇಡ, ಸಮಾಧಾನ ಮಾಡ್ಕೋ. ನೀನೇ ಏನೋ ಕಲ್ಪನೆ ಮಾಡ್ಕೊಂಡು ಸೀನ್ ಕ್ರಿಯೇಟ್ ಮಾಡ್ಬೇಡ. ಇವ್ರು ಕೂಡ ಒಳ್ಳೆ ಡಾಕ್ಟರ್. ನಿನ್ ಹೋಟೆಲ್ ಇರೋ ಮಗು ನಿನಗೆ ಮಾತ್ರ ಮಗು ಅಲ್ಲ, ನನಗೂ ಮಗುನೇ. ನಿಮ್ಗೆ ಎಷ್ಟು ಕೇರ್ ಇದೆಯೋ ಅಷ್ಟೇ ಕೇರ್ ನನಗೂ ಇದೆ. ಡಾಕ್ಟರ್, ಈಗ ಏನಾಗಿದೆ ಅಂತ ಹೇಳಿ. ವಚನ, ಸಮಸ್ಯೆ ಇರೋದು ನನ್ನ ಮಗುಗೆ, ನಿನ್ ಮಗುಗಲ್ಲ. ಇದೇನು ಇವತ್ತು ಎಷ್ಟು ಬೇಗ ಬಂದ್ಬಿಟ್ಟೆ? ನೀನು ಇವತ್ತು ಲೇಟ್ ಆಗಿ ಬರ್ತೀಯ ಅಂತ ಮನೇಲಿ ಹೇಳ್ತಾ ಇದ್ರು. ಹೋಗ್ ಕೆಲಸ ಏನಾಯ್ತು? ಚಿಟ್ಕಿ ಹೊಡೆಯೋದ್ರಲ್ಲಿ ಕೆಲಸ ಮುಗಿಸಿರ್ತೀಯ, ಅದಕ್ಕೆ ಎಷ್ಟು ಬೇಗ ಬಂದಿದ್ಯಾ ಅಲ್ವಾ? ನನಗೆ ಯಾಕೋ ವೇದ ಮುಖ ನೋಡ್ತಾ ಇದ್ರೆ ಹೋದ ಕೆಲಸ ಆಗಿಲ್ಲ ಅನ್ನಿಸ್ತಾ ಇದೆ. ಕಮಲಮ್ಮನವ್ರೆ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಪಾಪ ಈಗ ತಾನೆ ಹೊರಗಡೆಯಿಂದ ಬಂದಿದ್ದಾನೆ. ಒಬ್ಬೊಬ್ಬರು ಒಂದೊಂದು ಮಾತಾಡಬೇಡಿ. ವೇದ, ನೀನು ಹೇಳೋ, ಹೋದ ಕೆಲಸ ಏನಾಯಿತು? ನೀನು ಬೇಗ ಬಂದಿರೋದು ಎಲ್ರಿಗೂ ಕುತೂಹಲ ಆಗಿದೆ. ಏನು ಹೇಳಿದ್ದಾರೆ, ಎಲ್ಲ ಫೈನಲ್ ಆಗಿತ್ತು. ಇನ್ನೇನು ಸೈನ್ ಮಾಡಬೇಕು ಅನ್ನೋಷ್ಟರಲ್ಲಿ ಯಾರೋ ಪ್ರಾಜೆಕ್ಟ್ನ ಟೆಂಡರ್ ಮೂಲಕನೇ ಪಡ್ಕೋಬೇಕು ಅಂತ ಕೋರ್ಟ್ ನೋಟಿಸ್ ಕಳಿಸಿದ್ದಾರೆ. ನೋಟಿಸ್ ಕಳಿಸಿದಾರಾ? ಯಾರು ವೇದಿ ಕೆಲಸ ಮಾಡಿರೋದು? ಯಾರು ಅಂತ ಗೊತ್ತಾಗ್ತಿರಪ್ಪ, ಆದ್ರೆ ಯಾರೋ ಬೇಕು ಬೇಕು ಅಂತ ಹೀಗೆಲ್ಲ ಮಾಡ್ತಿದ್ದಾರೆ. ಈಗೇನಾದ್ರೂ ಟೆಂಡರ್ ಕರೆದು ಈ ಪ್ರಾಜೆಕ್ಟ್ ಬೇರೆಯವ್ರ ಹೆಸರಿಗಾದ್ರೆ ಅದರಿಂದ ನಮಗೆ ತುಂಬಾ ನಷ್ಟ ಆಗುತ್ತೆ. ಇದನ್ನೆಲ್ಲ ಪ್ಲಾನ್ ಮಾಡಿನ ಯಾರೋ ಹೀಗೆಲ್ಲ ಮಾಡ್ತಿರೋದು. ಇದನ್ನೆಲ್ಲ ಯಾರು ಮಾಡ್ತಿದ್ದಾರೆ, ಯಾಕೆ ಮಾಡ್ತಿದ್ದಾರೆ ಅಂತ ಒಂದು ಗೊತ್ತಾಗ್ತಿಲ್ಲ. ಬೆಳಗಿಂದ ನನಗಂತೂ ತಲೆ ಕೆಟ್ಟ ಹೋಗಿದೆ. ಛೇ, ಮತ್ತೀಗೇನೋ ಮಾಡ್ತೀಯ? ಗೊತ್ತಿಲ್ಲ, ಯೋಚನೆ ಮಾಡ್ಬೇಕು ದಾದಾಜಿ. ಪ್ರಾಜೆಕ್ಟ್ ಅನ್ನು ಕೈ ತಪ್ಪು ಹೋಗಿಲ್ಲ ವೇದ್, ಇನ್ನೂ ಅವಕಾಶ ಇದೆಯಲ್ಲ. ಡೋಂಟ್ ವರಿ, ಇವತ್ತು ನಮ್ಮ ಕಡೆ ಅದೃಷ್ಟ ಇರಲಿಲ್ಲ ಅಂದ್ಕೊಳ್ಳೋಣ. ಈಗೇನಪ್ಪ ಟೆಂಡರ್ ತಾನೇ ಕರೆದಿರೋದು? ಆಗ ನೀನೇ ಕಡಿಮೆ ಕೋಟ್ ಮಾಡಿ ಟೆಂಡರ್ ಹಾಕ್ಬಿಡು ಅಷ್ಟೇ. ವೇದ್, ನೀನು
ಯಾವತ್ತು ಆ ಅನಿಷ್ಟದೊಳಗೆ ತಾಳಿ ಕಟ್ಟಿ ಮದುವೆ ಆದಿಯೋ ಆಗ್ಲೇ ನಿನ್ನ ಅದೃಷ್ಟ ಮುಗಿದೋಯ್ತು ಕಣ. ಇಷ್ಟು ದಿನ ನಿನ್ನ ಕಣ್ಣಿಗೆ ಕಾಣಿಸಿಲ್ಲ, ಇನ್ನು ಒಂದೊಂದಾಗೆಲ್ಲ ಒಕ್ಕರಿಸ್ಕೊಳುತ್ತೆ. ಗ್ರಹಚಾರ ನೋಡ್ತಾ ಇರೋ. ಹೌದು, ಈ ಹೊಚ್ಚು ಇನ್ನೂ ಯಾಕೆ ಬಂದಿಲ್ಲ? ಅವಳು ಬಂದು ಕೂಡಲೇ ಈ ಒಳ್ಳೆ ಸುದ್ದಿನ ಅವಳ ಮುಂದೆ ಹೇಳಬೇಕು. ಅಲ್ಲ ಧನ್ಯ, ಏನಾಗಿದೆ ಡಾಕ್ಟರ್? ಧನ್ಯ ಅವ್ರ ಮಗು ಏನ್ ತೊಂದರೆ ಆಗಿದೆ ಪ್ಲೀಸ್ ಹೇಳಿ. ಏನಿಲ್ಲ ಗೌರವ್, ಹೆದರ್ಕೊಳ್ಳೋ ಅಂತ ಕಾಂಪ್ಲಿಕೇಶನ್ಸ್ ಏನೂ ಇಲ್ಲ. ಕರೆಕ್ಟ್ ಟೈಮ್ಗೆ ಮೆಡಿಸಿನ್ಸ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಲ್ವಾ ಡಾಕ್ಟರ್? ಹಾ ಹೌದು. ಧನ್ಯ ಮಗುಗೆ ಸಮಸ್ಯೆ ಇದೆಯಾ? ಏನ್ ಸಮಸ್ಯೆ? ಅದು ಮಗು ಬೆಳವಣಿಗೆನಲ್ಲಿ ಸ್ವಲ್ಪ ಏರುಪೇರಾಗಿದೆ. ಧನ್ಯ, ನಾನು ಕೊಟ್ಟಿರೋ ಟ್ಯಾಬ್ಲೆಟ್ನ ಯಾವುದೇ ಕಾರಣಕ್ಕೂ ನೀನು ಸ್ಕಿಪ್ ಮಾಡೋಂಗಿಲ್ಲ. ಇದೇ ಥರ ಲೇಸಿ ಆಗಿದ್ದರೆ ಮುಂದೆ ತುಂಬ ಕಷ್ಟ ಆಗತ್ತೆ. ನೀನು ತುಂಬ ಹುಷಾರಾಗಿರಬೇಕು. ಹಾಂ, ಆಗಾಗ ಬಂದು ಚೆಕಪ್ ಮಾಡಿಸ್ಕೊತಿರ್ಬೇಕು. ಡೋಂಟ್ ವರಿ ಡಾಕ್ಟರ್, ನಾನು ಹೇಗಿದ್ರು ಚೆಕಪ್ಗೆ ಬಂದೇ ಬರ್ತೀನಿ. ಹಾಗೆ ಧನ್ಯನೂ ಕರ್ಕೊಂಬರ್ತೀನಿ. ಇನ್ನು ಮುಂದೆ ಧನ್ಯ ಮತ್ತು ಅವಳ ಮಗು ಜವಾಬ್ದಾರಿ ನಂದು. ಗುಡ್, ಈ ರೆಸ್ಪಾನ್ಸಿಬಲ್ ಇದ್ದರೆ ಯಾವುದೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಆಗುತ್ತೆ. ಒಂದು ನಿಮಿಷ, ಬಂದೆ. ನಿಮ್ಮಿಬ್ಬರಿಗೂ ಕೆಲವೊಂದು ಟ್ಯಾಬ್ಲೆಟ್ಸ್ ಬರ್ಕೊಟ್ಟಿದ್ದೀನಿ, ತಪ್ಪದೇ ತಗೊಳ್ಳಿ. ಧನ್ಯ, ಇದು ನಿನಗೆ, ಇದು ವಚನನಿಗೆ. ಮಿಸ್ ಮಾಡಬೇಡಿ. ಸರಿ ಡಾಕ್ಟರ್, ಇವರಿಬ್ಬರು ಜವಾಬ್ದಾರಿ ನಮ್ಮ ಮನೆಯವರು. ಸರಿ, ಒಳ್ಳೆಯದು. ಹಾಗೇನಾದರೂ ನಿಮಗೆ ಮತ್ತೆ ಸಮಸ್ಯೆ ಆದರೆ ಇಮಿಡಿಯೇಟ್ ಆಗಿ ಬನ್ನಿ. ಓಕೆ, ಸರಿ ಡಾಕ್ಟರ್, ನಾವಿನ್ ಬರ್ತೀನಿ. ಬನ್ನಿ. ಇದೆಲ್ಲ ತುಂಬ ಸಿಂಪಲ್ ಆಯಿತು, ಅದಕ್ಕೆ ಇದು ಚೆನ್ನಾಗಿಲ್ಲ. ಸ್ವಲ್ಪ ತೆಗಿರಿ. ಹಾಂ, ಇದು ತುಂಬ ಚೆನ್ನಾಗಿದಲ್ಲ. ಸೇಟು ಹೇಳಿ ಇದನ್ನೇ ತರೋದಕ್ಕೆ ಹೇಳೋಣ. ವಚನಿಗೆ ಯಾವ್ದು ಬೇಕೋ, ಧನ್ಯನ್ಗೆ ಯಾವ್ದು ಬೇಕೋ ಅವರೇ ಇಬ್ಬರು ಆರಿಸ್ಕೊಳ್ಳಿ. ನಾವು ಸೆಲೆಕ್ಟ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗತ್ತೋ ಇಲ್ವೋ ಅವಾಗ ನಮಗೂ ಖುಷಿ ಆಗತ್ತೆ, ಅವ್ರಿಗೂ ಸಂತೋಷ ಆಗತ್ತೆ. ಅಮೃತ, ಖರ್ಚು ಒಂದು ಸ್ವಲ್ಪ ಕಡಿಮೆ ಮಾಡು. ಬೇದ ಬೇರೆ ಲಾಸ್ಟ್ನಲ್ಲಿರೋ ಹಾಗಿದೆ. ಎಲ್ಲ ಖರ್ಚನ್ನ ನಮ್ಮ ಗೌರವನೇ ಭರಿಸ್ಬೇಕೋ ಏನೋ, ಅದಕ್ಕೆ ಸ್ವಲ್ಪ ಇದೇ ಮಿತಿಯಲ್ಲಿ ಖರ್ಚು ಮಾಡಿದರೆ ಒಳ್ಳೇದಲ್ವಾ? ಅಮ್ಮ, ಏನು ಹೇಳ್ತಿದ್ದೀರಾ ನೀವು? ಏನು ಹೇಳ್ತಾ ಇದ್ದೀನಿ ಅಂದರೆ ಇರೋದನ್ನೇ ಹೇಳ್ತಾ ಇದ್ದೀನಿ. ಈಗಿರೋ ಪರಿಸ್ಥಿತಿಯಲ್ಲಿ ವೇದಿಗೆ ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಅನ್ನೋ ಹಾಗಾಗಿದೆ. ಅದಕ್ಕೆ ಅಮೃತ, ನೀನು ಅವನ ಜಾತಕ ಒಂದ್ಸರ್ತಿ ಒಳ್ಳೆ ಜ್ಯೋತಿಷದ ಹತ್ರ ತೋರಿಸು. ನನಗೇನು ಅವನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅನಿಸ್ಕೊಳ್ಳೋ ಅದೃಷ್ಟನೇ ಇಲ್ವೇನೋ ಅನಿಸುತ್ತೆ. ಅಮ್ಮ, ನೀವು ಏನು ಹೇಳೋಕೆ ಹೊರಟಿದ್ದೀರಾ ಅಂತ ನನಗೂ ಚೆನ್ನಾಗಿ ಅರ್ಥ ಆಗತ್ತೆ. ಒಂದು ಪ್ರಾಜೆಕ್ಟ್ ಕೈ ತಪ್ಪ ಹೋದ ಮಾತ್ರಕ್ಕೆ ನೀವು ಹೀಗೆಲ್ಲ ಮಾತಾಡಬೇಡಿ. ಇಷ್ಟಕ್ಕೂ ನಮ್ಮ ಮನೇಲಿ ಇದನ್ನ ವೇದ್ ನೋಡ್ಕೋಬೇಕು, ಅದನ್ನ ಗೌರವ್ ನೋಡ್ಕೋಬೇಕು ಅಂತ ಪಾಲೇನು ಮಾಡ್ಕೊಂಡಿಲ್ಲ. ಎಲ್ಲಾನು ದಾದಾಜಿನೇ ನೋಡ್ಕೊಳ್ಳೋದು. ನೀವೇನಾದ್ರೂ ಮಾತಾಡೋಕ್ ಮುಂಚೆ ನಾನು ಈಗ ಹೇಳ್ತಿರೋ ಮಾತು ನೆನಪಿರ್ಲಿ. ನಮ್ಗೆ ಧನ್ಯ ವಚನನು ಬೇರೆ ಅಲ್ಲ, ಹಾಗೆ ನನ್ನ ಮಕ್ಕಳು ವೇದ್ ಗೌರವ್ ಕೂಡ ಬೇರೆ ಅಲ್ಲ. ಅವರಿಬ್ರು ಈ ಮನೆ ಮಕ್ಕಳೇ, ಇಬ್ರು ಈ ಮನೆ ಯಜಮಾನ. ಅದಕ್ಕೆ ಸೇಟುನ ನಾಳೆನೂ ನಾಡಿದ್ದು ಬರೋಕೆ ಹೇಳಿ. ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನನ್ನ ಸೊಸೆ ಅಂದ್ರೆ ಏನು ಮಾಡಿಸ್ಬೇಕೋ ಅದನ್ನು ನಾನು ಮಾಡ್ತೇ ಮಾಡಿಸ್ತೇನೆ. ಅಮೃತ, ನಾನು ಹಾಗೆ ಹೇಳಿಲ್ಲ. ಗೌರ ಅಮ್ಮ, ನೀವೇನು ಮಾತಾಡಬೇಡಿ. ಈ ಒಂದು ಸೋಲು ನನ್ನ ಮಗನ ಭವಿಷ್ಯನ ನಿರ್ಧರಿಸಲ್ಲ, ಅವನ ಹತ್ರ ತಾಕತ್ತಿದೆ. ಒಂದು ಸೋಲಿಂದ ಬುದ್ಧಿ ಕಲಿತು ನೂರು ಗೆಲುವನ್ನ ಪಡ್ಕೋತಾನೆ. ನೀವಿಬ್ರು ಇಲ್ಲೇ ರೀ, ನಾ ಹೋಗಿ ಕಾರ್ ತಗೊಂಡ್ಬರ್ತೀನಿ. ಪರವಾಗಿಲ್ಲ ಗೌರವ್,
ಕೂತ್ಕೊಳ್ಳೋದಿಲ್ಲ ಯಾಕೆ? ನಡೀರಿ, ನಾವು ಪಾರ್ಕಿಂಗ್ ನೋಡ್ಕೆ ಬರ್ತೀವಿ. ಇಲ್ಲ, ಹಾಸ್ಪಿಟ್ಲ್ ಪಾರ್ಕಿಂಗ್ ಅಲ್ಲಿ ಜಾಗ ಇರಲಿಲ್ಲ, ಸ್ವಲ್ಪ ದೂರದಲ್ಲಿ ನಿಲ್ಸಿದ್ದೀನಿ. ಅದಕ್ಕೆ ನಾನು ಹೋಗಿ ತಗೊಂಬರ್ತೀನಿ, ನೀವೆಲ್ಲ ಕೂತಿರಿ. ವಚನ, ಧನ್ಯನ ಸ್ವಲ್ಪ ಹುಷಾರಾಗಿ ನೋಡ್ಕೊ. ಗೌರವ್, ನೀವೇನು ಯೋಚನೆ ಮಾಡಬೇಡಿ, ನಾನು ಅವಳನ್ನ ಹುಷಾರಾಗಿ ನೋಡ್ಕೋತೀನಿ. ನಾವಿಲ್ಲೇ ಕೂತಿರ್ತೀವಿ, ನೀವು ಹೋಗಿ ಬನ್ನಿ. ವಚನ ಬಾ, ಕೂತ್ಕೊಳ್ಳೋಣ. ನೀನ್ ಕೂತ್ಕೋ ಧನ್ಯ, ನೀನ್ ಚೆನ್ನಾಗಿರ್ಬೇಕು. ನೀನು ತುಂಬಾ ಒಳ್ಳೆವಳು ಕಣೆ, ಅದಕ್ಕೆ ಕೆಲವು ಸಲ ತುಂಬಾ ಒಳ್ಳೆ ಕೆಲ್ಸಗಳನ್ನ ಮಾಡ್ತೀಯ. ಅದು ಕ್ಲೂ ಇಂದ ಮಾಡ್ಬಿಟ್ಟಿರ್ತೀಯ ನೋಡು. ನಾನು ನೀನ್ ಯಾಕೆ ಹೀಗ್ ಮಾಡ್ತಿದ್ಯ ಅಂತ ತುಂಬಾ ಸಲ ಕೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ, ಆದ್ರೆ ಏನ್ ಮಾಡ್ಲಿ, ಕೇಳೋದಕ್ಕೆ ಆಗ್ಲಿಲ್ಲ. ಧನ್ಯ, ನಾನ್ ನಿನ್ನ ಇವತ್ತು ಏನೂ ಕೇಳೋದಿಲ್ಲ ಕಣೆ. ನೀನ್ ಏನೇ ನಾಟಕ ಮಾಡಿದ್ರು ನನ್ನ ಒಳ್ಳೇದಕ್ಕೆ ಮಾಡಿರ್ತೀಯ ಅಂತ ನನಗೆ ಅರ್ಥ ಆಗಿದೆ. ಅರ್ಥ ಆಗಿದೆ ಏನು, ಅರ್ಥ ಮಾಡ್ಕೊಂಡಿದ್ದೀನಿ. ಏನ್ ಹೇಳ್ತಿದ್ಯ ವಚನ, ಏನ್ ನಿನ್ ಮಾತಿನ ಅರ್ಥ? ನಾನು ನಿನ್ನ ಒಳ್ಳೇದಕ್ಕೋಸ್ಕರ ನಾಟಕ ಮಾಡಿದ್ನ? ನಾನೇನ್ ಮಾಡ್ದೆ? ನಾನ್ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿನ್ಗಿನ್ನೂ ಅರ್ಥ ಆಗಿಲ್ವಾ ಧನ್ಯ? ಅಥವಾ ಅರ್ಥ ಆಗಿದ್ರು ಆಗಿಲ್ದೇ ಇರೋರ್ ತರ ನನ್ನನ್ನೇ ಪ್ರಶ್ನೆ ಮಾಡ್ತಿದ್ಯಾ? ಅಲ್ಲವೇ, ಎಷ್ಟು ಒಳ್ಳೆ ಪ್ರಾಜೆಕ್ಟ್ ಅದು. ಅದರಲ್ಲೂ ಎಂಥ ಪ್ರಾಜೆಕ್ಟ್! ನಾನು ಈ ಕಂಪನಿನಲ್ಲಿ ಪ್ರಮೋಟರ್ ಆಗಿ ಕೆಲಸ ಮಾಡೋ ತನಕ ಹೀಗೆ ಒಂದೇ ಒಂದು ಪ್ರಾಜೆಕ್ಟ್ ಕೂಡ ಕೈ ತಪ್ಪು ಹೋಗಿರಲಿಲ್ಲ. ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ಪ್ಲೀಸ್ ವೇಟ್, ದಾದಾಜಿ ಹತ್ರ ಮಾತಾಡು, ನಾನ್ ಮತ್ತೆ ವಾಪಸ್ ಕಂಪನಿ ಸೇರ್ಕೊಳ್ಳೋ ಹಾಗೆ ಮಾಡು. ನೋಡು, ನಾನೇನಾದರೂ ಆಫೀಸಿಗೆ ಬಂದರೆ ನೀನ್ ಹೀಗೆ ಚಿಕ್ಕ ಪುಟ್ಟದ ವಿಷಯಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ತಪ್ಪತ್ತೆ. ಅದಕ್ಕೆ ನೀನ್ ದಾದಾಜಿ ಹತ್ರ ಹೋಗಿ. ಇಲ್ಲ, ಎಲ್ಲ ಕಡೆಯಿಂದನು ಈ ಪ್ರಾಜೆಕ್ಟ್ ನಮ್ಗೆ ಸಿಗ್ಬೇಕಿತ್ತು, ಆದ್ರೆ ಯಾರೋ ಸಡನ್ ಆಗಿ ನೋಟಿಸ್ ಕಳಿಸಿದ್ದಾರೆ ಅಂದ್ರೆ ಯಾರೋ ಕಾರಣದ ಕೈ ನಮ್ಗೆ ಈ ಪ್ರಾಜೆಕ್ಟ್ ಸಿಗಬಾರ್ದು ಅಂತ ನಮ್ ಹಿಂದೆ ಕೆಲಸ ಮಾಡ್ತಾ ಇದೆ. ಎದುರುಗಡೆ ನಿಂತು ಹೋರಾಡಿದ್ರೆ ಎದುರಿಸ್ಬೋದು, ಆದ್ರೆ ಬೆನ್ ಹಿಂದೆ ನಿಂತು ಆಟಾಡಿದ್ರೆ ಏನ್ ಮಾಡಕ್ಕಾಗತ್ತೆ? ಒಟ್ಟಿನಲ್ಲಿ ನನ್ನ ಕನಸು ನುಚ್ಚು ನೂರಾಯ್ತು. ನಾನೇನೋ ಸ್ಕೆಚ್ ಹಾಕಿ ಆಫೀಸಿಗೆ ಮತ್ತೆ ಹೋಗೋ ಹಾಗೆ ಮಾಡ್ಕೊಳ್ಳೋಣ ಅಂತಿದ್ರೆ ಇವನು ಇನ್ನೇನೋ ಮಾತಾಡ್ತಿದ್ದಾನಲ್ಲ. ಮೈ ಗಾಡ್, ಇಂಥ ಸಿಚುಯೇಷನ್ ನನಗೆ ಮತ್ತೆ ಸಿಗಲ್ಲ. ಇದನ್ನ ನಾನು ಯೂಸ್ ಮಾಡ್ಕೊಳ್ಳೇಬೇಕು. ಎಸ್, ಮತ್ತೆ ನಾನು ಆಫೀಸ್ಗೆ ಹೋಗೋದಕ್ಕೆ ಏನಾದರೂ ಒಂದು ಪ್ಲಾನ್ ಮಾಡಲೇಬೇಕು. ನೋಡುವೆ, ನಾನು ಹೇಳ್ತಿರೋದು ನೀನು ಒಳ್ಳೇದಕ್ಕೆ ಕಾಣೋ. ನಾನು ನಿನ್ನ ಜೊತೇಲಿದ್ದರೆ ನಿನಗೆ ಹೆಲ್ಪ್ ಆಗಬಹುದು. ಅದಕ್ಕಿಂತ ಹೆಚ್ಚಾಗಿ ನಿನ್ನ ಈ ಒದ್ದಾಟನ ನನ್ನ ಕೈಲಿ ನೋಡೋದಕ್ಕೆ ಆಗಲ್ಲ ವೇದ್. ಥ್ಯಾಂಕ್ಸ್ ಚಿಕ್ಕಮ್ಮ, ನಿಮಗೆ ನನ್ನ ಮೇಲೆ ಇರೋ ಕನ್ಸರ್ನ್ ಏನು ಅಂತ ಗೊತ್ತು. ಹಾಗೆ ನೀವು ಆಫೀಸಿಗೆ ಬರದೇ ಇದ್ರು ನಿಮಗೆ ಕೆಲಸದ ಮೇಲಿರೋ ಪ್ರೀತಿ ಎಂಥದ್ದು ಅಂತಲೂ ನನಗೆ ಚೆನ್ನಾಗಿ ಗೊತ್ತು. ಆದರೆ ಇವತ್ತು ನಡೆದಿರೋ ವಿಷಯದ ಬಗ್ಗೆ ನೀವು ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ನಾನು ಯಾರಿಗೂ ಈ ಪ್ರಾಜೆಕ್ಟ್ನ ಬಿಟ್ಕೊಡಲ್ಲ, ಅದನ್ನು ಮತ್ತೆ ವಾಪಸ್ ಪಡ್ಕೊಂಡೇ ಪಡ್ಕೋತೀನಿ. ಆದರೆ ಇದರ ಹಿಂದೆ ಪಿತೂರಿ ನಡೆಸ್ತಿರೋದು ಯಾರು ಅಂತ ಮೊದಲು ತಿಳ್ಕೊತೀನಿ ಚಿಕ್ಕಮ್ಮ. ಗೊತ್ತಾಗೋದಕ್ಕೆ ಸಾಧ್ಯನೂ ಇಲ್ಲ. ಹೀಗಾಗತ್ತೆ ಅಂತ ನೀನು ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅಲ್ಲ. ಈ ನಂದಿನಿ ಕೊಟ್ಟ ಗೇಟ್ಗೆ ನಿನ್ನ ಆಸೆಗಳೆಲ್ಲ ನುಚ್ಚು ನೂರಾಗುತ್ತೆ. ಈ ದಿಲ್ಲಿಗೆ ಮುಗ್ದಿಲ್ಲ ವೇದ್, ಇನ್ನು ಮುಂದೆ ನೀನು ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೂ ನಾನು ಬಿಡೋದಿಲ್ಲ. ಹಾಗೆ ಮಾಡ್ತೀನಿ. ನಿಖಿಲ್ ಹೇಗಿದೆ? ನಾನು ಕೊಟ್ಟಿಟ್ಟು ಸೂಪರ್ ಅಕ್ಕ. ಅಂತೂ ರಾಥೋಡ್ ಫ್ಯಾಮಿಲಿ ಅವ್ರಿಗೆ ಬಿಸ್ನೆಸ್ನಲ್ಲೂ ಶಾಕ್ ಕೊಡೋದಕ್ಕೆ ಶುರು ಮಾಡಿದ್ಯಾ ಅನ್ನಂಗಾಯ್ತು. ಇನ್ನು ದೇವ್ರು ಕೂಡ ಅವ್ರನ್ನ ಕಾಪಾಡೋದಕ್ಕಾಗಲ್ಲ. ಹೇಗೋ ಕಾಪಾಡ್ತಾನೆ ಅವ್ರು, ನಮಗೆ ಮಾಡಿರೋ ಮೋಸ ಒಂದ ಎರಡ. ಅವರಿಂದಾಗಿ ನಾವು ಪಟ್ಟು ಪಾಡು ಅಷ್ಟಿಷ್ಟ ಅಲ್ಲ, ನಮ್ಮ ಶಾಪ ಅವ್ರಿಗೆ ತಟ್ಟೆ ಇರುತ್ತಾ? ಅದೆಲ್ಲ ಸರಿ ಅಕ್ಕ, ಮುಂದೆ ಏನ್ ಮಾಡ್ಬೇಕು ಅಂತಿದ್ಯಾ?
ಈಗ ತಾನೇ ಮುಸ್ಕಿನ್ ಗುದ್ದಾಟ ಆರಂಭ ಆಗಿದೆ. ಆ ಗುದ್ದಾಟ ಮುಖಾಮುಖಿ ಆಗೋವರೆಗೂ ಮುಂದುವರಿಯುತ್ತೆ. ಕೊನೆಗೆ ಅದ್ರ ಫಲಾನು ನಮ್ಗೆ ಬೇಕಾದ ಹಾಗೆ ಸಿಗತ್ತೆ. ಏನ್ ಫಲ ಅಕ್ಕ? ಅವತ್ತು ನಾವು ಬೀದಿಲ್ ನಿಂತು ಹೇಗೆ ಕಣ್ಣೀರ್ ಹಾಕಿದ್ವು ಹಾಗೆ ಆ ರಾಥೋಡ್ ಕುಟುಂಬದವರು ಬೀದಿಲ್ ನಿಂತು ಕಣ್ಣೀರಲ್ಲಿ ಕೈ ತೊಳೆ ಹಾಗಾಗ್ಬೇಕು. ಅವರು ಇವ್ರ ಮನೆ ಕಸ ಮುಸ್ರಿ ತೊಳೆದು ಹಳಸಿದನ್ನ ತಿನ್ನೋ ಹಾಗಾಗ್ಬೇಕು. ಆಗ್ಲಿ, ನನಗ್ ಫಲ ಸಿಗೋದು ಅದೇನು ನಾಸೆ ಕೂಡ ಅಕ್ಕ. ಇವತ್ತಿನ ತರ ನಾವಿಬ್ರು ಕೈ ಜೋಡಿಸಿ ಏಟ್ ಮೇಲೆ ಏಟ್ ಕೊಡ್ತಾ ಇದ್ರೆ ಖಂಡಿತವಾಗ್ಲೂ ನಮ್ಮ ಆಸೆ ಏಡಿರುತ್ತೆ ಅಕ್ಕ. ಬಿಸ್ನೆಸ್ ಅಲ್ಲಿ ಅವರನ್ನ ಬೀಳ್ಸೋದಷ್ಟೇ ನನ್ನ ಉದ್ದೇಶ ಅಲ್ಲ. ನನ್ನ ಉದ್ದೇಶನೇ ಬೇರೆ ಇದೆ. ಏನಿನ್ ಉದ್ದೇಶ? ಪರವಾಗಿಲ್ಲ ಅಕ್ಕ, ನಾನು ನಿನ್ನ ಏನೋ ಅನ್ಕೊಂಡಿದ್ದೆ. ನಿನಗೂ ತಲೆ ಇದೆ, ಈಗ ನೀನು ಹೇಳಿದ ಪ್ಲಾನಲ್ಲೇ ಗೊತ್ತಾಯ್ತು. ಗುಡ್, ಮಾತಾಡೋದು ಬಿಟ್ಟು ಮುಂದಿನ ಕೆಲಸ ನೋಡು. ಮುಂದಿನದು ನಾನು ನನಗೆ ಬಿಡು. ಖಂಡಿತ ಮಾಡ್ತೀನಿ ಅಕ್ಕ. ನೀನು ಹೇಳಿದಾಗೆ ಎಲ್ಲ ನಡೆದುಬಿಟ್ರೆ ಆ ರಾಥೋಡ್ ಫ್ಯಾಮಿಲಿ ಛಿದ್ರ ಛಿದ್ರ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಕೊನೆಗೊಂದು ದಿವಸ ಅವ್ರು ಬೀದಿಗೆ ಬಂದು ನಿಲ್ಲೋದನ್ನ ನಾವು ನೋಡೇ ನೋಡ್ತೀವಿ. ಏನೇ ಹಾಗೆ ನೋಡ್ತಿದ್ಯಾ? ನಾನು ಏನು ಮಾತಾಡ್ತಿದ್ದೀನಿ ಅಂತ ನಿನಗಿನ್ನೂ ಅರ್ಥ ಆಗಿಲ್ವಾ? ಅವತ್ತು ನೀನ್ ನನಗೆ ಹೆದರಿಸಿ ಬೆದರಿಸಿ ಮಗುನ ತೆಗಿಸ್ಬೇಡ ಅಂತ ಹೇಳಿದಾಗ ನನಗೆ ನಿನ್ ಮೇಲೆ ವಿಪರೀತ ಕೋಪ ಬಂದಿತ್ತು ಕಣೆ. ಆದ್ರೆ ಇವತ್ತು ನನಗೆಲ್ಲ ಅರ್ಥ ಆಗ್ತಿದೆ. ನೀನು ನನಗ್ ಮಾತು ಕೊಟ್ಟು ಮೋಸ ಮಾಡಿದೆ, ಅದಕ್ಕೆ ಪ್ರತಿಯಾಗಿ ಇವತ್ತು ದೇವ್ರೇ ನಿನಗ್ ಸರಿಯಾಗಿ ಕೈ ಕೊಟ್ಟ ನೋಡು. ಧನ್ಯ, ನಿನ್ನ ನಿನ್ ಮಗುನ ನೆನೆಸ್ಕೊಂಡ್ರೇನೆ ನನಗ ಅಯ್ಯೋ ಪಾಪ ಅನ್ಸುತ್ತೆ ಕಣೆ. ಒಳ್ಳೆಯವ್ರ ತರ ಮುಖವಾಡ ಹಾಕೊಂಡು ಮನೆಯವ್ರನ್ನೆಲ್ಲ ಬುಟ್ಟಿ ಹಾಕೊಂಡಿದ್ದೆ ಅಲ್ವಾ? ರಾಥೋಡ್ ವಂಶಕ್ಕೆ ನಾನೇ ಮೊದಲನೇ ಮಗು ಕೊಡೋದು ಅಂತ ಆಸ್ತಿ ಪಾಸ್ತಿನೆಲ್ಲ ಕಿತ್ಕೊಂಡೆ. ಈಗ ಆ ನಿನ್ ಮಗು ಮೊದಲು ಉಳಿಲಿ, ಆಮೇಲೆ ಆಸ್ತಿ ಪಾಸ್ತಿ ವಿಚಾರ ನೋಡ್ಕೊಳ್ಳೋಣ. ಅದಕ್ಕೆ ಹೇಳೋದು ಧನ್ಯ, ನಾನ್ ಹೇಳ್ದಾಗೆ ನಡೆಯುತ್ತೆ, ಎಲ್ರು ನನ್ ಮಾತು ಕೇಳ್ತಾರೆ ಅಂತ ತೀರಾ ದಬ್ಬಾಳ್ಕೆ ಮಾಡೋದಕ್ಕೆ ಹೋಗ್ಬಾರ್ದು. ಹಾಗೇನಾದ್ರೂ ಮಾಡಿದ್ರೆ ಅವ್ರಿಗೆ ಕಾಲನೇ ತಕ್ಕ ಪಾಠ ಕಲಿಸುತ್ತೆ. ಅದಕ್ಕೆ ಸರಿಯಾದ ಉದಾಹರಣೆ ನೀನು. ಧನ್ಯ, ಬೇಜಾರು ಮಾಡ್ಕೋಬೇಡ್ರೆ. ನೀನ್ ಬೇಜಾರು ಮಾಡ್ಕೊಂಡ್ರೆ ನನ್ನಿಂದ ನೋಡೋದಕ್ಕಾಗೋದಿಲ್ಲ. ಇನ್ನು ಕೆಲವೇ ತಿಂಗಳು ನಿನ್ನ ಹೊಟ್ಟೆಲಿರೋ ಮಗುನ ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಎಷ್ಟೇ ಆದ್ರೂ ನನ್ನ ತಂಗಿ ಮಗು ತಾನೆ. ಕರೆಕ್ಟ್ ಆಗಿ ಹೇಳಿದೆ ವಚನ, ನಿನ್ ತಂಗಿನ ನಿನ್ ತಂಗಿ ಮಗುನ ನೀನೇ ಜೋಪಾನ ಮಾಡಬೇಕು. ನಿನ್ ಮಾತು ಕೇಳಿ ನಂಗಂತೂ ತುಂಬಾನೇ ಖುಷಿ ಆಯ್ತು. ಈಗಲಾದ್ರೂ ಅಕ್ಕನ ಸ್ಥಾನದಲ್ಲಿರೋ ನಿನ್ಗೆ ಅಕ್ಕನ ಜವಾಬ್ದಾರಿ ಏನು ಅಂತ ಅರ್ಥ ಆಯ್ತಲ್ಲ. ನಮ್ ಪ್ರೌಡ್ ಆಫ್ ಯು. ಖಂಡಿತ ಗೌರವ್, ನಾನೆಲ್ಲಿ ನೋಡ್ಕೊಳ್ಳಲ್ಲ ಅಂತ ಹೇಳಿದೆ, ಖಂಡಿತವಾಗ್ಲೂ ನೋಡ್ಕೋತೀನಿ. ಎಷ್ಟೇ ಆದ್ರೂ ಧನ್ಯ ನನ್ ಪ್ರೀತಿ ತಂಗಿ ಅಲ್ವಾ? ನೀನಿನ್ ಮನ್ಸಲ್ಲಿ ಎಷ್ಟರ ತುಂಬಿಕೊಂಡಿದ್ಯಾ ವಚನ? ನೀನನ್ನ ಏನಾದ್ರೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ನೀನು ನನ್ನ ಅಕ್ಕ ಕಣೆ, ನೀನ್ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನೀನ್ ನನ್ನ ನೋಡ್ಕೊಳ್ತೀಯ ನೋಡ್ಕೊಳ್ಳಲ್ವ, ಆದ್ರೆ ನಾನಂತೂ ನಿನ್ನ ಈಗ ಮಗು ತರ ಜೋಪಾನವಾಗಿ ನೋಡ್ಕೊಳ್ಳೇಬೇಕು. ಧನ್ಯವಾದ, ಬನ್ನಿ ಹೊರಡೋಣ.
ಹೇಳ್ ಪ್ಲೀಸ್. ನನಗ್ ಒಂದೇ ಒಂದು ಅವಕಾಶ ಕೊಟ್ಟು ನೋಡು. ಯಾವುದೇ ಕಾರಣಕ್ಕೂ ಟೆಂಡರ್ ನಮ್ ಕೈ ತಪ್ಪು ಹೋಗ್ಬಾರ್ದು. ಆ ರೀತಿ ಪ್ರಾಜೆಕ್ಟ್ ಫೈಲ್ ರೆಡಿ ಮಾಡ್ತೀನಿ ನಾನು. ಪ್ಲೀಸ್, ಇದಕ್ಕೋಸ್ಕರ ಡೇ ಅಂಡ್ ನೈಟ್ ವರ್ಕ್ ಮಾಡ್ತೀನಿ. ದಾದಾಜಿ ಹತ್ರ ಮಾತಾಡಿ ನಾನು ಆಫೀಸಿಗೆ ಮತ್ತೆ ಬರೋ ಹಾಗೆ ಮಾಡು. ಮಿಕ್ಕಿದ್ದನ್ನ ನಾನು ನೋಡ್ಕೋತೀನಿ. ಪ್ಲೀಸ್. ಅದ್ ಹಾಗಲ್ಲ ಚಿಕ್ಕಮ್ಮ, ನನ್ನ ಮಾತು ಕೇಳಿ. ಯಾಕೆ ವೇದ್, ನಿನ್ ಚಿಕ್ಕಮ್ಮನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಈ ಮನೆಗೋಸ್ಕರ ನಾನು ಎಷ್ಟೆಲ್ಲ ಕಷ್ಟಪಟ್ಟಿಲ್ಲ, ಆಫೀಸ್ನಲ್ಲೂ ಅಷ್ಟೇ, ಪ್ರಾಜೆಕ್ಟ್ ವಿಷಯದಲ್ಲಿ ಎಷ್ಟೆಲ್ಲ ಕೆಲಸ ಮಾಡಿದೆ. ಇಷ್ಟೆಲ್ಲ ಮಾಡಿದ್ರು ನಿನಗಿನ್ನೂ ಈ ಚಿಕ್ಕಮ್ಮನ ಬಗ್ಗೆ ಯಾಕೆ ಅನುಮಾನ? ಹಾ, ಅನುಮಾನ ಅಂತಲ್ಲ ಚಿಕ್ಕಮ್ಮ, ಆದ್ರೆ ಹಲೋ, ವಾಟ್, ಏನ್ ಹೇಳ್ತಿದ್ರ ನೀವು?